ನನ್ನ ಕವಿತೆಯ ಶೀರ್ಷಿಕೆ ನೆನಪಿದೆಯೇ. ನಾನೊಂದು ಆಕಾಶ ನೀಲಿ ಬಣ್ಣದ ಅಂತರ್ದೇಶೀಯ ಪತ್ರ. ಈಗ ನನ್ನ ಬದುಕು ಅಮಾವಾಸ್ಯೆಯ ಇರುಳ ಚಂದಿರನಂತೆ. ಈ ಹಿಂದೆ ನಾನು ಎಷ್ಟೋ ಮನೆಮನಗಳ ಬೆಸೆಯುವ ಕೊಂಡಿಯಾಗಿದ್ದೆ. ಈಗ ನನ್ನನ್ನು ಮೂಲೆ ಗುಂಪಾಗಿಸಿದ್ದಾರೆ. ದಯವಿಟ್ಟು ನನ್ನ ಕರೆಗೆ ಕಿವಿಗೊಟ್ಟು ನಿಲ್ಲಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಭಾವನೆಗಳನ್ನೆಲ್ಲ ಎದೆಯಾಂತರಾಳದ ಒಡದಲ್ಲಿ ಹೊತ್ತು ಸಾಗುತ್ತಲೇ ಇದ್ದೆ. ನೆನಪಿದೆ. ಪ್ರಾಯಶಃ ನಾನು ಸಹಸ್ರಾರು ಗಡಿ ಕಾಯುವ ಯೋಧರ ಹೃದಯ ತಂತಿಯನ್ನು ಮೀಟುವ ವೀಣೆಯಂತೆ ಕಾಯಕ ಮಾಡಿದ್ದೆ. ನೆನಪಿದೆ. ನಿಮ್ಮ ಭಾವನೆಗಳ ಬುತ್ತಿಯನ್ನು ಬೆನ್ನ ಮೇಲೆ ಎತ್ತಿಕೊಂಡು ಸಾಗಿದ ನನಗೆ ಇವತ್ತು ತಂತ್ರಜ್ಞಾನ ಎಂಬ ಜೈಲಿಗೆ ಹಾಕಿ ದಿಗ್ಬಂಧನದ ಕೊಳ ತೊಡಿಸಿದ್ದೀರಿ. ನೆನಪಿದೆ. ಇವತ್ತು ನೀವು ತಂತ್ರಾಂಶದ ಕಾಳಸಂತೆಯಲ್ಲಿ ನನ್ನನ್ನು ಅಡವಿಟ್ಟಿದ್ದೀರೇ. ಇರಲಿ, ಯಾಕೆ ನನ್ನನ್ನು ಬಂಧಿಸಿದ್ದೀರಿ ಹೇಳಿ. ಇಷ್ಟು ದೂರ ಭಾವನೆಗಳನ್ನು ಹೊತ್ತ ಕಾರಣಕ್ಕಾಗಿಯೇ, ಮನಗಳ ಬಾಗಿಲು ತೆರೆಸಿದ್ದಕ್ಕಾಗಿಯೇ, ಅಥವಾ ತಂತ್ರಜ್ಞಾನದ ವ್ಯಾಮೋಹಕ್ಕಾಗಿಯೇ? ದಯವಿಟ್ಟು ನನ್ನನ್ನು ಮುಕ್ತಗೊಳಿಸಿ. ಬಿಗಿದ ಗಂಟಲು ಸಡಿಲಿಸಿ. ನಾನು ನಿಮ್ಮೊಟ್ಟಿಗೆ ಸಾಗುವೆ. ಹೌದು, ನಾನೊಂದು ಅನಾಥ ಆಕಾಶ ನೀಲಿ ಬಣ್ಣದ ಅಂತರ್ದೇಶೀಯ ಪತ್ರ. ಧನ್ಯವಾದಗಳು. ಮರಗಳ ಕಡಿದರೆ ತಂಗಾಳಿ ಸಿಗುವುದೇ, ಹಸಿರು ತಂಪಿನ ಸೌಖ್ಯ ದೊರೆಯುವುದೇ. ಭೂರಮೆಯ ಒಡಲು ನಿತ್ಯ ಶೋಭಿಸುವುದೇ. ಆಗಸದ ಮೋಡ ಮುತ್ತಿನ ಮಳೆ ಸುರಿಸುವುದೇ. ಮರಗಳಿಲ್ಲದ ಪ್ರಕೃತಿ ಕಲ್ಪನೆಗೂ ಸಿಗದು, ಅದರಿಂದಲೇ ಪ್ರಾಣಿ ಸಂಕುಲ ಉಸಿರಾಡುವುದು. ಮರಗಳಿಲ್ಲದ ಪ್ರಕೃತಿ ಕಲ್ಪನೆಗೂ ಸಿಗದು, ಅದರಿಂದಲೇ ಪ್ರಾಣಿ ಸಂಕುಲ ಉಸಿರಾಡುವುದು. ಹಸಿರಿಗೂ ಉಸಿರಿಗೂ ನಿಕಟ ಸಂಬಂಧವಿಹುದು. ಈ ತತ್ವ ಮರೆತರೆ ಬಾಳೆ ಬರಡಾಗುವುದು. ಮನುಜನಿನ್ನ ಅರಿವು ಹರಿತವಾಗಲಿ, ಸಂಕುಚಿತ ಭಾವ ಮನದಿ ದೂರಾಗಲಿ. ಸ್ವಾರ್ಥದ ಸಂಕೋಲೆಗೆ ಮನಸ್ಸಿಲುಕದಿರಲಿ. ಕಾನನದ ಮೇಲೆ ಒಲವು ತುಂಬಿ ಬರಲಿ. ಭೂಮಿಯ ಒಡಲು ಬಿಕ್ಕುತ ಬರಿದಾಗದಿರಲಿ. ಹೃದಯ ಕಡಲು ನಿಸ್ವಾರ್ಥದಿ ವಿಶಾಲವಾಗಲಿ. ಭವಿಷ್ಯದ ಸಂತತಿಯ ಬಾಳು ನಳನಳಿಸಲಿ. ತಂಪೆರೆಯುವ ಸೃಷ್ಟಿ ಸಮೃದ್ಧಿಯಾಗಲಿ. ಬದುಕಿನ ಸತ್ಯವ ಅರಿತು ಬಾಳೋಣ, ನಿಸರ್ಗದ ರಹಸ್ಯಕ್ಕೆ ಶರಣು ಎನ್ನೋಣ. ಮರೆಯದೆ ಮರ ಬೆಳೆಸಿ ಮೆರಗು ತುಂಬೋಣ, ಕಾಲನ ಕರೆಯ ಕಿವಿಗೊಟ್ಟು ಆಲಿಸೋಣ. ಅವಕಾಶಕ್ಕಾಗಿ ಧನ್ಯವಾದ. ತನುವೆಂಬ ಈ ತೋಟಕ್ಕೆ ಮಾಲೀಕರು 5 ಜನ ಮರುಳೆ. ಸಿಕ್ಕವರು ಒಳನುಸುಳುತ್ತಿರೆ. ಬೆತ್ತದಲ್ಲಿ ಬಡಿಯುವರು ಕೇಳಿ. 6 ಜನ ಡಕಾಯಿತರು ಸದಾ ದಾಳಿ ಮಾಡುತ್ತಿಹರು. ಕಾವಲು ಮಾಡುವ ಮಾಲೀಕರು ಒಮ್ಮೊಮ್ಮೆ ಮೈ ಮರೆಯುವರು. 6 ಜನ ಅಂದ್ರೆ ಅರಿಷಡ್ ವರ್ಗಗಳು. ಕಾಮವೆಂಬುವವನೊಬ್ಬ ನೇಮ ಮರೆತು ನುಸುಳುವವನು. ಕ್ರೋಧ ಎಂಬಾತನೊಬ್ಬ ಬಾಧೆ ಮರೆತು ನಡೆಯುವವನು. ಮೋಹ ಲೋಭ ಮದ ಮತ್ಸರಗಳು ಆರ್ಭಟದಿ ಮೆರೆಯುವರು. ಎಲ್ಲರನ್ನು ಮೆಟ್ಟಿ ನಿಲ್ಲುವ ಜ್ಞಾನಿ, ಕೊನೆಗೆ ಗೆಲ್ಲುವ ಶೂರ. ತನುವಿನ ತೋಟದಲ್ಲಿ ಇದ್ದು ಸುವಿಚಾರವೆಂಬ ಗಿಡ ಸುವಿಚಾರಗಳೆಂಬ ಗಿಡಗಳ ನೆಟ್ಟು, ಸುಜ್ಞಾನವೆಂಬ ನೀರು ಹಾಯಿಸಿ ಮುಕ್ತಿಯ ಫಲ ಪಡೆಯುವವರೇ ಧನ್ಯರು.
ಧನ್ಯವಾದ. ಕಾಲು ಎಳೆದವರೆದರು ಕಾಮನ ಬಿಲ್ಲಿನಂತೆ ಹೊಳೆದೆವು. ಕಾಲು ಎಳೆದವರೆದರು ಕಾಮನ ಬಿಲ್ಲಿನಂತೆ ಹೊಳೆದೆವು. ವಿಷ ಎರೆದವರಿಗೆ ಅಮೃತವ ಹಂಚುವೆವು. ವಿಷ ಎರೆದವರಿಗೆ ಅಮೃತವ ಹಂಚುವೆವು. ಹಾಲ ಕುಡಿದ ನಮಗೆ ತಮ್ಮ ಹಾಗಲಕಾಯಿ ಯಾವ ಲೆಕ್ಕ. ಹಾಲ ಕುಡಿದ ನಮಗೆ ತಮ್ಮ ಹಾಗಲಕಾಯಿ ಯಾವ ಲೆಕ್ಕ. ಸಹನೆಯ ಮಡದಲ್ಲಿ ಬದುಕಿರುವೆವು. ಸಹನೆಯ ಮಡದಲ್ಲಿ ಬದುಕಿರುವೆವು. ಮಡ ಒಡೆದರೆ ಭೀಕರ ಎಚ್ಚರ. ಮಡ ಒಡೆದರೆ ಭೀಕರ ಎಚ್ಚರ. ಕೂಡಿ ದುಡಿಯೋಣ ಹಂಚಿ ತಿನ್ನೋಣ. ಕೂಡಿ ದುಡಿಯೋಣ ಹಂಚಿ ತಿನ್ನೋಣ. ಹಾಗೆ ಮರೆತು ಒಲ್ಲ ವರಿತು. ಹಾಗೆ ಮರಿತು ಒಲ್ಲ ವರಿತು. ಜಗದ ಜಂಜಾಟವ ತೊರೆದು. ಜಗದ ಜಂಜಾಟವ ತೊರೆದು ಒಂದಾಗಿ ಬಾಳೋಣ. ಒಂದಾಗಿ ಮಾಡೋಣ. ಅವಕಾಶಕ್ಕಾಗಿ ಧನ್ಯವಾದ. ಇನ್ನೇನು ಜೂನ್ ತಿಂಗಳು ಬರುವ ಹೊತ್ತು ಕಾದು ಹಂಚಾದ ಭೂವಿಗೆ ತಂಪೆರೆಯಲು ಇಳೆಗೆ ಹಸಿರ ಕಳೆ ಕಟ್ಟಲು ಮಳೆ ಬರಬೇಕು. ಇನ್ನೇನು ಜೂನ್ ತಿಂಗಳು ಬರುವ ಹೊತ್ತು ಕಾದು ಹಂಚಾದ ಭೂವಿಗೆ ತಂಪೆರೆಯಲು ಇಳೆಗೆ ಹಸಿರ ಕಳೆ ಕಟ್ಟಲು ಮಳೆ ಬರಬೇಕು. ವಂಡರ್ಲಾದಂತಹ ನಿಂತ ನೀರಲ್ಲಿ ಬಿದ್ದು ಒದ್ದಾಡುವ ಕೃತಕ ಮಳೆಯಲ್ಲಿ ಮಿಂದು ಶೋಕಿ ಮಾಡುವವರಿಗೆ, ವಂಡರ್ಲಾದಂತಹ ನಿಂತ ನೀರಲ್ಲೇ ಬಿದ್ದು ಒದ್ದಾಡುವ ಕೃತಕ ಮಳೆಯಲ್ಲಿ ಮಿಂದು ಶೋಕಿ ಮಾಡುವವರಿಗೆ ಪ್ರಕೃತಿಯಲ್ಲಿ ತೊಯ್ದು ಮನಸ್ಸು ಹಗುರಾಗಲು ಮಳೆ ಬರಬೇಕು. ಪ್ರಕೃತಿಯಲ್ಲಿ ತೊಯ್ದು ಮನಸ್ಸು ಹಗುರಾಗಲು ಮಳೆ ಬರಬೇಕು. ಮೊನ್ನೆ ಪರಿಸರ ದಿನ ನೆಟ್ಟ ಗಿಡಕ್ಕೆ ನೀರು ಹಾಕದೆ ಒಣಗುತ್ತಿದೆ. ಅದಕ್ಕೆ ನೀರುಣಿಸಲು ಮನೆಯ ಮುಂದಿನ ಗಟಾರವು ಕಳೆತು ನಾರುತ್ತಿದೆ. ಅದರ ವಾಸನೆ ಹೋಗಲು ಮಳೆ ಬರಬೇಕು. ಮೊನ್ನೆ ಪರಿಸರ ದಿನ ನೆಟ್ಟ ಗಿಡಕ್ಕೆ ನೀರು ಹಾಕದೆ ಒಣಗುತ್ತಿದೆ. ಅದಕ್ಕೆ ನೀರುಣಿಸಲು ಮನೆಯ ಮುಂದಿನ ಗಟಾರವು ಕಳೆತು ನಾರುತ್ತಿದೆ. ಅದರ ವಾಸನೆ ಹೋಗಲು ಮಳೆ ಬರಬೇಕು. ಅತಿ ಜಾಣ ಮನುಜ ಅತಿಕ್ರಮಿಸಿದ ಅರಣ್ಯ ಭೂಮಿಯಲ್ಲಿ ಫಸಲು ಬೆಳೆಯಲು. ಅತಿ ಜಾಣ ಮನುಜ ಅತಿಕ್ರಮಿಸಿದ ಅರಣ್ಯ ಭೂಮಿಯಲ್ಲಿ ಫಸಲು ಬೆಳೆಯಲು. ಜಲಮೂಲಗಳ ಮರಳನ್ನು ಲೂಟಿ ಮಾಡಿದ ಜನರಿಗೆ ತನ್ನ ಜಾಗವನ್ನು ತೋರಿಸಲು ಪ್ರವಾಹವಾಗಿ ಉಕ್ಕಿ ಬರಲು ಮಳೆ ಬರಬೇಕು. ಅತಿ ಜಾಣ ಮನುಜ ಅತಿಕ್ರಮಿಸಿದ ಅರಣ್ಯ ಭೂಮಿಯಲ್ಲಿ ಫಸಲು ಬೆಳೆಯಲು. ಜಲಮೂಲಗಳ ಮರಳನ್ನು ಲೂಟಿ ಮಾಡಿದ ಜನರಿಗೆ ತನ್ನ ಜಾಗವನ್ನು ತೋರಿಸಲು ಪ್ರವಾಹವಾಗಿ ಉಕ್ಕಿ ಬರಲು ಮಳೆ ಬರಬೇಕು. ಮಳೆ ಬರಲೇಬೇಕು. ಮನುಕುಲಕ್ಕೆ ಪಾಠ ಕಲಿಸಲು, ಕಾಡು ರಕ್ಷಿಸಲು, ಜೀವ ಸಂಕುಲ ಉಳಿಸಲು, ಬದುಕಲು ಆಗಾಗ್ಗೆ ಮಳೆ ಬರಬೇಕು. ಆಗಾಗ್ಗೆ ಮಳೆ ಬರಬೇಕು. ಅವಕಾಶ. ಮಕ್ಕಳಿಗೆ ಬೇಸಿಗೆ ರಜಾ. ಮಕ್ಕಳಿಗೆ ಬೇಸಿಗೆ ರಜಾ. ನಲ್ಮೆಯ ನಲ್ಲನಿಗೆ ಕೇಳಿದೆನು ಮಜಾ. ನಲ್ಮೆಯ ನಲ್ಲನಿಗೆ ಕೇಳಿದೆನು ಮಜಾ. ನನಗಿಲ್ಲವೇ ಕೆಲಸದಿಂದ ವಜಾ. ನನಗಿಲ್ಲವೇ ಕೆಲಸದಿಂದ ವಜಾ. ನೀ ಹೋಗು ರಜಾ ಉಳಿಯೋದು ಅಲ್ಲೇ ನಿಜ. ನೀ ಹೋಗು ರಜಾ ಉಳಿಯೋದು ಅಲ್ಲೇ ನಿಜ. ಅತ್ತೆ ಅತ್ತೆ ತಿನ್ತಾಳು ಬುಟ್ಟಿ ರೊಟ್ಟಿ. ಅತ್ತೆ ತಿನ್ತಾಳು ಬುಟ್ಟಿ ರೊಟ್ಟಿ. ಅಣತಾಳು ಯವ್ವ ಹಸದಿಲ್ಲ ಹೊಟ್ಟಿ. ಅಣತಾಳು ಯವ್ವ ಹಸದಿಲ್ಲ ಹೊಟ್ಟಿ. ಹೊರತಾಳ ಬಾರದ ಬುಟ್ಟಿ. ಹೊರತಾಳ ಯವ್ವ ಬಾರದ ಬುಟ್ಟಿ. ಶತಮಾನದಿಂದಲೂ ಅವರು ನನ್ನನ್ನು ಸಂಸ್ಕೃತಿಯ ಸರಪಳಿಗಳಿಂದ ಬಂಧಿಸಿದ್ದಾರೆ. ಸಂಸ್ಕಾರದ ಋಣಭಾರವ ಹೊತ್ತು ಸಾಗುತ್ತಿರುವ ಮಹಾನದಿ ನಾನು. ಶೀಲವತ್ತದ ಅಗ್ನಿಕುಂಡದಲ್ಲಿ ಬೆಂದು ಅರಳಿದ ಕೆಂಗುಲಾಬಿ. ನನ್ನ ಆಸೆ ಆಕಾಂಕ್ಷೆ ಕನಸುಗಳಿಗೆ ಪರಂಪರೆಯ ಬೇಲಿಯನ್ನು ಹಾಕಲಾಗಿದೆ. ಹೆಜ್ಜೆ ಹೆಜ್ಜೆಗೂ ಜಾತಿ ಧರ್ಮದ ಗಡಿಗಳು, ರೀತಿ ನೀತಿ ನಿಯಮಗಳ ಮತಪಂಥದ ಪುಕಾರುಗಳು. ಪ್ರೀತಿ ಪ್ರೇಮದ ಸ್ವಾತಂತ್ರ್ಯಕ್ಕಾಗಿ ನನ್ನ ಕಗ್ಗೋಲೆ. ಜೀವಂತ ಸಮಾಧಿಯಿಂದ ಕೇಳಿ ಬರುತ್ತಿದೆ ಜೀವಧ್ವನಿ. ಇಲ್ಲಿ ಕನಸುಗಳಿಗೂ ಕಣ್ಗಾವಲು. ನನ್ನ ಮನದ ಆಂತರ್ಯದ ಆಕ್ರಂದನಕ್ಕೆ ನೆಲೆಯಿಲ್ಲ. ನಡಾವಳಿಯ ನೋವಿನ ನುಡಿಗಳಿಂದ ನಲುಗಿ ಹೋಗಿದ್ದೇನೆ. ಇದಕ್ಕೆ ಸಾಂತ್ವನದ ಸಮಾಧಾನದ ಸುರಿಮಳೆಗಳು. ಸಂಪ್ರದಾಯದ ಸರಹದ್ದಿನಲ್ಲಿ ಪಾವಿತ್ರ್ಯತೆಯ ಪಹರೆಗಳೇ. ಕಂದಕದಲ್ಲಿ ಸಿಲುಕಿರುವ ನನಗೆ ಸಮಯವೇ ಸರಳುಗಳಾಗಿವೆ. ನಾನೂ ಮನುಷ್ಯಳು ಎಂದು ನಾನು ವಿಚಾರ ಮಾಡುವುದನ್ನೇ ಮರೆತಿದ್ದೇನೆ. ನನ್ನ ಮೊಗದ ಮನದ ಬನದಲ್ಲಿ ಕುರುಹುಗಳನ್ನು ಹುಡುಕುತ್ತಿರುವ ಬೇಟೆಗಾರನ ಬಲೆಯೊಳಗೆ ಸಿಲುಕಿಕೊಂಡಿರುವೆ. ಹೇಳಲಾರದಷ್ಟೋ ವೇದನೆ.
ತೂಕ ಮಾಡಲಾರದಷ್ಟು ತುಮುಲಗಳು. ಸೇವೆ ತೃಪ್ತಿಯ ಸೋಗಿನಲ್ಲಿ ಸವೆದು ಹೋಗಿರುವೆ. ಯಾರದೋ ಮರ್ಜಿ ಮುಲಾಮುಗಳಿಗೆ ಮಡಿವಂತಿಕೆಯ ಮಡಿಕೆಯಲ್ಲಿ ಬೆಂದು ಹೋಗಿರುವೆ. ತನುಮನಕ್ಕೆ ತಾಳ್ಮೆಯ ತಡೆಗೋಡೆಗಳು. ಸತಿ ಶಿಲೆ ಶಾಸನ ದೇವತೆಯಾಗಿರುವೆ. ನನ್ನ ಸ್ವಾತಂತ್ರ್ಯಕ್ಕೆ ನೂರಾರು ಹಾಡುಗಳು, ಸಾವಿರಾರು ಭಾಷಣಗಳು. ಯಾರೋ ನನ್ನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ. ಜೀವ ಸಂವೇದನೆಗೆ ಸ್ಫೂರ್ತಿಯ ಮುನ್ನುಡಿಯನ್ನ ಬರೆಯಲು. ನಾನಿಲ್ಲದ ಈ ಸೃಷ್ಟಿ ಬಂಜರ ಭೂಮಿ ಎಂದು ಯಾರೋ ಕವಿಗಳು ಹಾಡು ಹಾಡಿದ್ದಾರೆ. ಧನ್ಯವಾದ. ಶೀರ್ಷಿಕೆ ಏಷ್ಯಾ ಖಂಡದ ಬೆಳಕು. ಮಾಯಾದೇವಿಯ ಪುಣ್ಯ ಉದರದಲ್ಲಿ, ಗೌತಮಿಯ ಮಡಿಲ ಸರೆಯಲಿ, ಶುದ್ಧೋಧನನ ಅರಮನೆಯಲ್ಲಿ, ಚಂಡಿಸಗೊಂಡನು ಲುಂಬಿನಿಯಲ್ಲಿ. ಬಾಲ್ಯದಲ್ಲಿ ಸಂಸಾರಿ ಜೀವಿಯಾಗಿ, ಯೌವನದಲ್ಲಿ ಅಂತಸ್ತು ತ್ಯಾಗಿ, ಆಸೆಯೇ ದುಃಖಕ್ಕೆ ಮೂಲ ಎಂದು ಕೂಗಿ, ನಡೆದರು ಸರಳತೆಯ ಸನ್ಯಾಸಿಯಾಗಿ. ಬೌದ್ಧ ಧರ್ಮದ ನಿಜವಾದ ಸ್ಥಾಪಕ, ಬೋಧಿಸಿದರು 3 ತ್ರಿಪಿಟಕ. ಅಹಿಂಸೆಯನ್ನು ಪಾಲಿಸಿದ ಧನಿಕ, ಸಾರಿದರು ಬೋಧನೆಗಳನ್ನು ಜಗಕ್ಕ. ಜ್ಞಾನಿಯಾದರು ಬೋಧಿ ವೃಕ್ಷದ ಕೆಳಕ, ಅಂಗುಲಿ ಮಾಲನ ಮನ ಪರಿವರ್ತಕ. ಅಂದು ವಿಶ್ವದಲ್ಲೇ ತುಂಬಿತ್ತು ಅಂಧಕಾರಕ, ಇವರಾದರು ಏಷ್ಯಾ ಖಂಡದ ಬೆಳಕ. ಅವರೇ ಗೌತಮ ಬುದ್ಧ. ಕಾಜಲ್ ಹೆಗ್ಡೆ. ನನ್ನ ಕವನದ ಶೀರ್ಷಿಕೆ ಗುರು ಭಗವಂತರು. ಸದಲ್ಗ ಗ್ರಾಮದ ಮಣ್ಣಿನ ಮಗನು ಆಚಾರ್ಯ ಭಗವನ್ ಆಗಿಹರು. ಸದಲ್ಗ ಗ್ರಾಮದ ಮಣ್ಣಿನ ಮಗನು ಆಚಾರ್ಯ ಭಗವನ್ ಆಗಿಹರು. ಸತ್ಯ ಧರ್ಮದ ಪತಾಕೆ ಹಿಡಿದು ಭಾರತ ದೇಶವ ಸುತ್ತಿಹರು. ಸತ್ಯ ಧರ್ಮದ ಪತಾಕೆ ಹಿಡಿದು ಭಾರತ ದೇಶವ ಸುತ್ತಿಹರು. ಮಧ್ಯಮ ವರ್ಗದ ಸಾಮಾನ್ಯ ಮನೆಯಲ್ಲಿ ಸಾಮಾನ್ಯ ಶಿಶುವಾಗಿ ಜನಿಸಿಹರು. ಮಧ್ಯಮ ವರ್ಗದ ಸಾಮಾನ್ಯ ಮನೆಯಲ್ಲಿ ಸಾಮಾನ್ಯ ಶಿಶುವಾಗಿ ಜನಿಸಿಹರು. ತಂದೆ ಮಲ್ಲಪ್ಪ, ತಾಯಿ ಶ್ರೀಮತಿ ಮುದ್ದಿನಿಂದಲೇ ಬೆಳೆಸಿಹರು. ತಂದೆ ಮಲ್ಲಪ್ಪ, ತಾಯಿ ಶ್ರೀಮತಿ ಮುದ್ದಿನಿಂದಲೇ ಬೆಳೆಸಿಹರು. ವಿದ್ಯಾಧರನೆಂಬ ಹೆಸರನ್ನಿಟ್ಟು ಉತ್ತಮ ಸಂಸ್ಕಾರ ಕಲಿಸಿಹರು. ವಿದ್ಯಾಧರನೆಂಬ ಹೆಸರನ್ನಿಟ್ಟು ಉತ್ತಮ ಸಂಸ್ಕಾರ ಕಲಿಸಿಹರು. ಮಾತೃಭೂಮಿಲಿ ಆಡುವ ಬಾಲಕ ಸಾಧು ಸಂತರ ನೋಡಿಹರು. ಮಾತೃಭೂಮಿಲಿ ಆಡುವ ಬಾಲಕ ಸಾಧು ಸಂತರ ನೋಡಿಹರು. ಧರ್ಮದ ಮರ್ಮವ ಭೇದಿಸಲೆಂದು ತ್ಯಾಗ ಧರ್ಮಕ್ಕೆ ಒಲಿದಿಹರು. ಧರ್ಮದ ಮರ್ಮವ ಭೇದಿಸಲೆಂದು ತ್ಯಾಗ ಧರ್ಮಕ್ಕೆ ಒಲಿದಿಹರು. ಪ್ರೌಢಶಾಲಾ ಶಿಕ್ಷಣ ತೊರೆದು ಸೈಕಲ್ ಏರಿ ಹೊರಟಿಹರು. ಪ್ರೌಢಶಾಲಾ ಶಿಕ್ಷಣ ತೊರೆದು ಸೈಕಲ್ ಏರಿ ಹೊರಟಿಹರು. ಮಿತ್ರ ಮಾರುತಿ ಸಹಾಯದಿಂದ ದೇಶಭೂಷಣರನ್ನು ಕಂಡಿಹರು. ಮಿತ್ರ ಮಾರುತಿ ಸಹಾಯದಿಂದ ದೇಶಭೂಷಣರನ್ನು ಕಂಡಿಹರು. ಶಾಂತಿ ಸಾಗರ ಗುರುವಿಗೂ ನಮಿಸಿ ಆಶೀರ್ವಾದವ ಕೇಳಿಹರು. ಶಾಂತಿ ಸಾಗರ ಗುರುವಿಗೂ ನಮಿಸಿ ಆಶೀರ್ವಾದವ ಕೇಳಿಹರು. ಜ್ಞಾನದಾಯಿ ಗುರುಗಳ ಹುಡುಕುತ್ತ ಜ್ಞಾನ ಸಾಗರ ಬಳಿ ಸಾಗಿಹರು. ಜ್ಞಾನದಾಯಿ ಗುರುಗಳ ಹುಡುಕುತ್ತ ಜ್ಞಾನ ಸಾಗರ ಬಳಿ ಸಾಗಿಹರು. ಶಿಷ್ಯನ ದೃಢತೆ ಇಚ್ಛೆಯ ನರಿತು ಮುನಿ ದೀಕ್ಷೆಯನ್ನು ನೀಡಿಹರು. ಶಿಷ್ಯನ ದೃಢತೆ ಇಚ್ಛೆಯ ನರಿತು ಮುನಿ ದೀಕ್ಷೆಯನ್ನು ನೀಡಿಹರು. ಜಗದೆತ್ತರದ ಸಮ್ಯಕ್ತ್ವ ನಿಧಿಯ ರಕ್ಷಣಾ ಭಾರವ ಭರಿಸಿಹರು. ಜಗದೆತ್ತರದ ಸಮ್ಯಕ್ತ್ವ ನಿಧಿಯ ರಕ್ಷಣಾ ಭಾರವ ಭರಿಸಿಹರು. ಬದುಕಲು ಬಿಡು ಸಂದೇಶವ ಸಾರುತ್ತ ಮುಂದಡಿ ಇರಿಸಿಹರು. ಬದುಕಲು ಬಿಡು ಸಂದೇಶವ ಸಾರುತ್ತ ಮುಂದಡಿ ಇರಿಸಿಹರು. ತಂದೆ ತಾಯಿ ಒಡ ಹುಟ್ಟಿದವರಿಗೂ ದೀಕ್ಷಾ ಗುರುಗಳೇ ಆಗಿಹರು. ತಂದೆ ತಾಯಿ ಒಡ ಹುಟ್ಟಿದವರಿಗೂ ದೀಕ್ಷಾ ಗುರುಗಳೇ ಆಗಿಹರು. ಮಮತೆ ಮಮಕಾರ ತೊರೆದು ಎಲ್ಲರೂ ಸತ್ಸಂಗವನ್ನು ಸೇರಿಹರು. ಮಮತೆ ಮಮಕಾರ ತೊರೆದು ಎಲ್ಲರೂ ಸತ್ಸಂಗವನ್ನು ಸೇರಿಹರು. ಸುಮಾರು ವರ್ಷ ಅಲೆಯುತ್ತ ಗುರುಗಳು ಪ್ರಾಚೀನ ಮಂದಿರ ಉಳಿಸಿಹರು. ಸುಮಾರು ವರ್ಷ ಅಲೆಯುತ್ತ ಗುರುಗಳು ಪ್ರಾಚೀನ ಮಂದಿರ ಉಳಿಸಿಹರು. ಕನ್ನಡ, ಸಂಸ್ಕೃತ್, ಹಿಂದಿ, ಇಂಗ್ಲಿಷ್ ಹಲವು ಭಾಷೆಗಳ ಕಲಿತಿಹರು. ಕನ್ನಡ, ಸಂಸ್ಕೃತ್, ಹಿಂದಿ, ಇಂಗ್ಲಿಷ್ ಹಲವು ಭಾಷೆಗಳ ಕಲಿತಿಹರು. ಆಯಾ ಭಾಷೆಯ ಗ್ರಂಥವನ್ನು ಓದಿ ಧರ್ಮದ ಮೂಲವ ಅರಿತಿಹರು. ಆಯಾ ಭಾಷೆಯ ಗ್ರಂಥವನ್ನು ಓದಿ ಧರ್ಮದ ಮೂಲವ ಅರಿತಿಹರು. ವಸ್ತು ಸ್ವಭಾವವು ಧಮ್ಮೋ ಎಂಬುದನ್ನು ಜಗದ ಜನರಿಗೆ ತಿಳಿಸಿಹರು. ವಸ್ತು ಸ್ವಭಾವವು ಧಮ್ಮೋ ಎಂಬುದನ್ನು ಜಗದ ಜನರಿಗೆ ತಿಳಿಸಿಹರು. 10 ಹಲವು ಗ್ರಂಥವ ರಚಿಸುತ್ತ ಜಟಿಲತೆ ಸರಳಗೊಳಿಸಿಹರು. 10 ಹಲವು ಗ್ರಂಥವ ರಚಿಸುತ್ತ ಜಟಿಲತೆ ಸರಳಗೊಳಿಸಿಹರು. ಮೂಕಮಾಟಿ ಕಾವ್ಯ ಕೃತಿಗೆ ಜಗಮನ್ನಣೆಯನ್ನು ಪಡೆದಿಹರು. ಮೂಕಮಾಟಿ ಕಾವ್ಯ ಕೃತಿಗೆ ಜಗಮನ್ನಣೆಯನ್ನು ಪಡೆದಿಹರು. ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ಚ್ಯುತಿ ಬರದಂತೆ ಬದುಕಿಹರು.
ಸಂತ ಶಿರೋಮಣಿ ಆಚಾರ್ಯ ಭಗವನ್ ಶ್ರುತಿ ಬರದಂತೆ ಬದುಕಿಹರು. ತ್ಯಾಗ ತಪಸ್ಯ ಭಕ್ತಿ ಶಕ್ತಿಗೆ ನಡೆದಾಡು ದೇವರೇ ಆಗಿಹರು. ತ್ಯಾಗ ತಪಸ್ಯ ಭಕ್ತಿ ಶಕ್ತಿಗೆ ನಡೆದಾಡು ದೇವರೇ ಆಗಿಹರು. ದೇಶದ ಏಕತೆ ಉನ್ನತಿಗಾಗಿ ಕೆಲ ಉಪದೇಶವ ನೀಡಿಹರು. ದೇಶದ ಏಕತೆ ಉನ್ನತಿಗಾಗಿ ಕೆಲ ಉಪದೇಶವ ನೀಡಿಹರು. ನವಭಾರತ ನಿರ್ಮಾಣ ಕಾರ್ಯದಿ ಸಹಭಾಗಿತ್ವ ವಹಿಸಿದರು. ನವಭಾರತ ನಿರ್ಮಾಣ ಕಾರ್ಯದಿ ಸಹಭಾಗಿತ್ವ ವಹಿಸಿದರು. ದೇಶಾಭಿಮಾನಿ ಜನರೊಡಗೂಡಿ ಕೈಮಗ್ಗಕ್ಕೆ ಚಾಲನೆ ನೀಡಿಹರು. ದೇಶಾಭಿಮಾನಿ ಜನರೊಡಗೂಡಿ ಕೈಮಗ್ಗಕ್ಕೆ ಚಾಲನೆ ನೀಡಿಹರು. ಕಾರಾಗೃಹದ ಕೈದಿಗೂ ಕೂಡ ಬಂಧನ ಮುಕ್ತಗೊಳಿಸಿಹರು. ಕಾರಾಗೃಹದ ಕೈದಿಗೂ ಬೋಧಿಸಿ ಬಂಧನ ಮುಕ್ತಗೊಳಿಸಿಹರು. ದೇಶಿ ಹಸುಗಳ ರಕ್ಷಣೆಗಾಗಿ ಗೋಶಾಲೆಗಳನ್ನು ತೆರೆಸಿಹರು. ದೇಶಿ ಹಸುಗಳ ರಕ್ಷಣೆಗಾಗಿ ಗೋಶಾಲೆಗಳನ್ನು ತೆರೆಸಿಹರು. ಕಸಾಯಿ ಖಾನೆಯ ಹಸುವಿಗೂ ಕೂಡ ನಮೋಕಾರವ ಹೇಳಿಹರು. ಕಸಾಯಿ ಖಾನೆಯ ಹಸುವಿಗೂ ಕೂಡ ನಮೋಕಾರವ ಹೇಳಿಹರು. ವಿಷವನ್ನು ಕಾರುವ ಕಾಳಿಂಗ ಸರ್ಪಕ್ಕೂ ಮಂತ್ರಬೋಧನೆ ಗೈದಿಹರು. ವಿಷವನ್ನು ಕಾರುವ ಕಾಳಿಂಗ ಸರ್ಪಕ್ಕೂ ಮಂತ್ರಬೋಧನೆ ಗೈದಿಹರು. ನಿಜ ದೇವಶಾಸ್ತ್ರ ಗುರುಗಳ ಸ್ಮರಿಸುತ್ತಾ ಅದೇ ಸಾಲಿಗೆ ಸೇರಿಹರು. ನಿಜ ದೇವಶಾಸ್ತ್ರ ಗುರುಗಳ ಸ್ಮರಿಸುತ್ತಾ ಅದೇ ಸಾಲಿಗೆ ಸೇರಿಹರು. ಧನ್ಯವಾದಗಳು. ಚಿ ಉದಯ್ ಶಂಕರ್. ನಿಮಿಷ ಮಾತ್ರದಲ್ಲಿ ಹಾಡುಗಳನ್ನು ಬರೆಯುವೆ, ಹಾಡಿನ ಹೊಸ ಮಾಧುರ್ಯವ ತುಂಬುವೆ. ಆಶು ಕವಿತೆ ರಚಿಸುವುದಲ್ಲಿ ಎತ್ತಿದ ಕೈ, ನಿಮ್ಮ ಹಾಡುಗಳು ಎಲ್ಲಕ್ಕೂ ಸೈ. ನೀವು ಸಿನಿ ರಂಗದ ಸಾಹಿತ್ಯ ರತ್ನ, ತೋರಿಸಿಕೊಟ್ಟೆ ವಿಭಿನ್ನ ಹಾಡುಗಳ ವೈಖರಿಯನ್ನು. ಒಂದೊಂದು ಹಾಡು ವಿಜಯದ ಸಂಕೇತವನ್ನು ಧರಿಸಿದವು, ಕೀರ್ತಿಯ ಮಾಲೆಯನ್ನು. ಸಂದರ್ಭಕ್ಕೆ ತಕ್ಕಂತೆ ಕವನಗಳ ರಚಿಸಿದಿರಿ, ರಾಜ್ಕುಮಾರನಿಂದ ಹಾಡುಗಳು ವನಸಿರಿ. PB ಶ್ರೀನಿವಾಸರಿಂದ ಹುಟ್ಟಿದವು ಹೊಸ ಲಹರಿ, SPB ಅವರಿಂದ ಗಾನಕ್ಕೆ ಹೊಸ ಗರಿ. ನಿಮ್ಮ ಹೆಸರಿನಿಂದ ಚಿತ್ರ ಕಲಾವಿದರಿಗೆ ಪ್ರಶಸ್ತಿ ಸಿಕ್ಕವು, ನಿಮ್ಮ ಹಾಡುಗಳು ಉನ್ಮತ್ತವಾಗಿ ತೇಲಿದವು. ಚಲನಚಿತ್ರಗಳಿಗೆ ಸಂಭಾಷಣೆ ಬರೆಯುವುದಲ್ಲಿ ವಿದ್ವತ್ ತೋರಿಸಿದರಿ, ಜನರು ಎಂದರು ಭಾರಿ ಭಾರಿ. ಪೋಷಕ ಪಾತ್ರಧಾರಿಯಾಗಿ ಕೊಂಚ ಚಿತ್ರಗಳಲ್ಲಿ ನಟಿಸಿದಿರಿ, ನಟಿಸಿದ ಚಿತ್ರಗಳೆಲ್ಲವೂ ಬಾರಿಸಿದವು ಜಯಬೇರಿ. ರವಿಚಂದ್ರನ ಜೊತೆ ನಂಟು ನಿಮ್ಮದು, ಚಕ್ರವ್ಯೂಹದ ಚಳಿ ಚಳಿ ಗೀತೆಯು ಪ್ರೇಮದಿ ಕೂಡಿಹದು. ನಿಮ್ಮ ಸಾಲುಗಳು ಹರಿಯುವ ನದಿಯಂತೆ, ಎಲ್ಲರ ಮನಗಳಿಗೆ ರಸ ಎರಚಿದ ವೈಭವವಂತೆ. ನೀವು ಎಂದೆಂದು ಸಾಹಿತ್ಯದ ಪ್ರೇರಣೆಯಂತೆ, ಕಲಾರತ್ನನೆ ನಿನ್ನ ಹಾಡು ಸಿಹಿ ಜೈನನಂತೆ. ಕಲಾರತ್ನನೆ ನಿನ್ನ ಹಾಡು ಸಿಹಿ ಜೈನಂತೆ. ಅವಕಾಶಕ್ಕಾಗಿ ಹೃದಯ ತುಂಬ ಧನ್ಯವಾದಗಳು.